Hey everyone, before we go further, do not forget to click on the subscribe button and on the bell icon so that you'll not miss our videos. And if you like this video, click on like and share with somebody. Praise the Lord, dear church. Our God is good and His mercy endures forever. Our God has beautifully brought us into this new month of hope and rejoicing in the presence and promises of the Lord. Amen. Join with me even as we pray this prayer together. Father, Lord Jesus, we look to you this morning. Lord, you are where our hope and our strength comes from, Lord. Nama nirikshi, nama balavu swami, nindale varumattu daathudem daaginam kelilu vaisthaadhaven. Neeve nama rakshikunu, nama vodayunu, nama thandayu, nama srishtikartunu aagirathukkaaga stotra. Yesuve, ninda saadhivada kaaryam undilla, Lord, there is nothing impossible in you, Lord. Father, Lord Jesus, for all things through you and in you is made complete, God. Father, Lord, we invite all the blessings that you have for us in this month of hope and promises, God. Because you are the God who is the keeper of promises. You are the God who has never failed. You will never, ever fail, Lord. Your words are true and your promises for us are always yes and amen. Lord, we thank you, Master Lord Jesus, God, for loving us so much more and for caring for us and for pouring out the abundance of your grace upon this dear church of yours, God. God, every single soul that is gathered here and bowed down before you today, I pray that you would minister unto them, God. Fulfill their hearts' cry in Jesus' name, Lord. Hearts' desires be met today in your presence, God. Let your presence in itself bring hope, bring deliverance, bring restoration and healing, God. In the mighty name of Jesus, God, want to tell and declare today, Lord, that I will not fear, because my hope is in the Lord. My hope is in the Lord. Amen. Let's just worship the Lord today as we invite Him and tell Him, Lord, I look to you. You're where my help comes from. Give me wisdom, God, to understand things the way you do, God, to understand the knowledge of your will. Can this be our prayer, church, this morning, even as we worship and exalt the beautiful Creator before us? God, I look to you. I won't be overwhelmed. Give me wisdom to see things like you do. And God, I look to you. Where my help comes from. Give
Lord. Let your praises rise. Let your hallelujah rise. Come on. Sing a hallelujah to the Lord. Hallelujah, God, for your love, your love reigns. Hallelujah, you reign above it all, above our situations, church, above our circumstances. Oh, he reigns, come on, give him the due praise, give him the due praise, oh. Church has said, do not fear, I'm with you till the ends of the world. I will never leave you nor forsake you, but I will hold you closer in my walk with you, he says. You know what else he says? 2,000 may fall down beside you, 10,000 all around you, but you will not be harmed. You will look and see how the wicked are punished. You do not have to be afraid, because I, the Jehovah, is with you. I, the Yahweh God, is with you. And I'm your protector, he says. So do not fear, church. And we're going to sing this beautiful song, which says, Bayapadenu. I will not be afraid. I will stand strong and see what my God can do. Amen. Can you join with me even as we sing this beautiful Kannada song which says, I will not fear. I will not fear, Lord, because I know my God, my refuge, my strength, my strongest tower is with me. Hallelujah. Jesus God. Yeah.
ashram is awaiting you. Sarva shatani nina nera lali davishram is awaiting you. Can we sing that again? Maho na Serva shatane nena nelali na vishrami suwe bala bulavane nin samukavane na shrai suwe anu Sita Varan Tapisuvatne.
Oh, yes, I am. Yes, I am. Oh, yes, I am. ఆత్మను ప్రేమించువారును బలపరిచువాను. ఆత్మ హత్తరకి బరువవరికి నిన్ను హత్తరవాగువాను. యేసు స్వామి ధన్యాగదాన ప్రియరే. ಆತನು ವಾಗ್ದಾನ ಮಾಡಿದಂತ ರೀತಿಯಲ್ಲಿ ನೀವು ಭಯಪಡುವ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಆತನು ನಿಮ್ಮ ಜೊತೆ ಇದ್ದಾನೆ. ನಿಮ್ಮ ಬಲವು, ನಿಮ್ಮ ಧೈರ್ಯವು, ನಿಮ್ಮ ಗುರಾಣಿಯು ಪ್ರತಿ ಹೆಜ್ಜೆಯಲ್ಲಿ ಆಗಿದ್ದು ನಿಮ್ಮನ್ನು ರಕ್ಷಿಸುವ ಆತನು ಆತನಾಗಿದ್ದಾನೆ. ಯು ಡು ನಾಟ್ ಹ್ಯಾವ್ ಟು ಫಿಯರ್ ಅಟ್ ಎನಿ ಸ್ಟೆಪ್, ಬಿಕಾಸ್ ಹೀಸ್ ಪ್ರಾಮಿಸ್ ದಟ್ ಹೀಸ್ ವಿತ್ ಯು ಅಟ್ ಎವ್ರಿ ಸ್ಟೆಪ್. Hallelujah, God. We thank you, Father Lord, for giving us this opportunity to worship you and tell of your goodness out loud, Father. We just want to thank you for this great privilege, even as the entire creation and the angelic host and the elders are worshiping you. You still count our worship as worthy and release your presence wherever your children are gathered to worship you, God. Thank you for considering humans so special. Thank you for making us in your image, and thank you for telling us that we are loved and we are cared for and we are beautifully and fearfully made, Father Lord. We thank you, Jesus God. Oh, you're so wonderful, God. We just want to praise you. We want to lift up our voices, our hands to you and say, Lord, you're our King. You're a master. You reign, God. Just reign in all of our lives. Reign in this world, God, and beyond. Lord, we come at this time of word and prayer unto your evil hands, God. You be lifted up in all that we do. Father, Lord, whatever little we're offering unto you, receive it and let it be a sweet aroma unto you, God. In the mighty name of Jesus, we pray this prayer. And everybody say aloud, Amen. Come on, church, give a clap offering to Jesus, because he's so worthy. Deserves it. Come on, come on, come on. Let your shouts arise, let your claps arise. Hallelujah, amen. Praise the Lord. Glory to Jesus for this beautiful time of worship. And we thank and praise God for the amazing presence that we could experience. Devu namake stotravagili ee ondu aaradhane samayakkagi aatanige nijavagi naavu stotravanna sallisuttidevu aatana prasannategagi kuda devarige dhanyavaadavannu sallisuvaragana. Before we go into the time of meditation of the word, devara vakyakke pravishkinta munchitavagi we have a couple of announcements. Kelavu announcements nimgoskaravide. Every day morning prayer will be from 6 a.m. to 7 a.m. prathi munchane vele ಪ್ರಾರ್ಥನೆ 6 ಗಂಟೆ ಬೆಳಿಗ್ಗೆಯಿಂದ 7 ಗಂಟೆಗೆ ಇದೆ. ಅಂಡ್ ಅರ್ಲಿಯರ್ ವಿ ಯೂಸ್ ಟು ಡೂ ಆನ್ ಗೂಗಲ್ ಮೀಟ್. ಮುಂಚಿತವಾಗಿ ನಾವು ಅದನ್ನು ಗೂಗಲ್ ಮೀಟ್ ಪ್ಲಾಟ್ಫಾರ್ಮ್ ಅಲ್ಲಿ ಮಾಡ್ತಾ ಇದ್ವಿ, ಬಟ್ ವಿ ಹ್ಯಾವ್ ನೌ ಮೂವ್ ಟು ಅ ಜೂಮ್ ಪ್ಲಾಟ್ಫಾರ್ಮ್ ವಿಚ್ ಇಸ್ ಮಚ್ ಬೆಟರ್ ಅಂಡ್ ಗುಡ್ ಇನ್ ಕ್ವಾಲಿಟಿ. ಈಗ ನಾವು ಜೂಮ್ ಪ್ಲಾಟ್ಫಾರ್ಮ್ ಮೂಲಕ ಈ ಮಾರ್ನಿಂಗ್ ಪ್ರೇಯರ್ ನಡೆಸ್ತಾ ಇದ್ದೀವಿ. ಇದು ಇನ್ನೂ ಹೆಚ್ಚಾಗಿ ತುಂಬಾ ಜನರಿಗೆ ಒಂದು ಉಪಯೋಗವಾಗುವಂತಹ ಒಂದು ಪ್ಲಾಟ್ಫಾರ್ಮ್ ಆಗಿದೆ. ದ ಲಿಂಕ್ ಇಸ್ ಗಿವನ್ ಇನ್ ದ ಡಿಸ್ಕ್ರಿಪ್ಷನ್ ಬಿಲೋ. ಡೋಂಟ್ ಫರ್ಗೆಟ್ ಟು ಜಾಯ್ನ್ ಅಸ್ ಎವ್ರಿ ಡೇ ಮಾರ್ನಿಂಗ್ 6 to 7. ಬಿ ಸ್ಟ್ರೆಂಥನ್ ಇನ್ ದ ಲಾರ್ಡ್, ಲೆಟ್ ಅಸ್ ವರ್ಶಿಪ್ ದ ಲಾರ್ಡ್ ಟುಗೆದರ್ ಅಂಡ್ ಮೆಡಿಟೇಟ್ ಹಿಸ್ ವರ್ಡ್. ಮುಂಜಾನೆ ಪ್ರಾರ್ಥನೆಯಲ್ಲಿ ಭಾಗವಹಿಸಬೇಕಾದ ಲಿಂಕ್ ಅನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಡಲ್ಪಟ್ಟಿದೆ. ನೀವು ಮರೆಯಬೇಡಿರಿ, ಮುಂಜಾನೆ ವೇಳೆ ಎದ್ದು ನಾವು ದೇವರನ್ನು ಜೊತೆಯಾಗಿ ಆರಾಧಿಸುವವರಾಗೋಣ. And also on Thursdays and Fridays we'll have prayer, and on Friday we'll have a Bible meditation, both on Skype app. The link is given in the description below. It'll be from 6:30 till 7:30 p.m. in the evening for 1 hour. ಗುರುವಾರ ಜೊತೆಯಾಗಿ ನಾವೆಲ್ಲರೂ ಸೇರಿ ಪ್ರಾರ್ಥಿಸಲಿದ್ದೇವೆ, ಮಧ್ಯವಯಸ್ಸಿಗೆ ವಹಿಸಿ ಪ್ರಾರ್ಥಿಸಲಿದ್ದೇವೆ. ಅದೇ ರೀತಿಯಾಗಿ ಶುಕ್ರವಾರ ಸತ್ಯವೇದ ಅಧ್ಯಯನ ಪ್ರಕಟಣೆ ಪುಸ್ತಕದ ಧ್ಯಾನವನ್ನು ನಾವು ನಡೆಸ್ತಾ ಇದ್ದೇವೆ. ಎರಡು ಕೂಡ ಸ್ಕೈಪ್ ಅಪ್ಲಿಕೇಶನ್ ಮೂಲಕ ನಡೆಯುತ್ತವೆ. ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಲಿಂಕ್ ಅನ್ನು ಕೊಡಲ್ಪಟ್ಟಿದೆ. God bless you all. ದೇವರು ನಿಮ್ಮನ್ನು ಆಶೀರ್ವದಿಸಲಿ. Hey everyone, before we go further, do not forget to click on the subscribe button and on the bell icon so that you will not miss our videos. And if you like this video, click on like and share with somebody. I have an exciting announcement. That is our dear sister Renita, Charles and brother Rahul Moses are going to be united in marriage on 16th of October. Well, you all know that they got engaged last year in the December 2020, and we have all witnessed it and blessed them in the name of Jesus Christ. And even now as they get married in this month of hope and promises,
We pray that God will fill their lives and their families with the hope of the Lord Jesus Christ and crown them with the crown of glory. And we pray that God's promises will be completely fulfilled in their lives in Jesus' name. Even as they get married, we request you all to pray for them and bless this couple. And we also invite you all to join us on October 16th at 4 p.m. And the details are given on the screen. The location is in the city of Bangalore. And the wedding will be ordained by Pastor Vijay Kumar Titla of Christ Friend Church Ministries. Even as we declare the wedding bonds are being read in the Mysore Church as well. All glory to Jesus for His grace and His mercy. We request you all to stretch your hands towards them and release a blessing over this couple. ಇದಿನ ನಾವು ನೋಡುವ ವಾಕ್ಯ ಭಾಗ ಲೂಕನ ಸುವಾರ್ತೆ 5:1-11. We are going to meditate on Luke chapter 5, verse 1-11. ಅಲ್ಲಿ ಹೀಗೆ ಬರ್ತಿದೆ, ಒಂದಾನೊಂದು ದಿವಸ ಜನರು ಒತ್ತಾಗಿ ಬಂದು ಆತನ ಮೇಲೆ ಬಿದ್ದುಕೊಂಡು ದೇವರ ವಾಕ್ಯವನ್ನು ಕೇಳುತ್ತಿರಲು ಗೆನೆಜರತ್ ಕೆರೆಯ ಅಂಚಿನಲ್ಲಿ ನಿಂತಿದ್ದ ಆತನು ಆ ಕೆರೆಯ ದಡದಲ್ಲಿ ಎರಡು ದೋಣಿಗಳನ್ನು ಕಂಡನು. ಬೆಸ್ತರು ಅವುಗಳೊಳಗಿಂದ ಹೊರಗೆ ಬಂದು ತಮ್ಮ ಬಲೆಗಳನ್ನು ತೊಳೆಯುತ್ತಿದ್ದರು. ಆ ದೋಣಿಗಳಲ್ಲಿ ಸೀಮೋನನ ಒಂದು ದೋಣಿಯನ್ನು ಆತನು ಹತ್ತಿ ದಡದಿಂದ ಸ್ವಲ್ಪ ದೂರಕ್ಕೆ ನೂಕಬೇಕೆಂದು ಅವನನ್ನು ಕೇಳಿಕೊಂಡನು. ತರುವಾಯ ಆತನು ಕೂತುಕೊಂಡು ದೋಣಿಯೊಳಗಿನಿಂದಲೇ ಆ ಜನರ ಗುಂಪಿಗೆ ಉಪದೇಶ ಮಾಡಿದನು. ಮಾತಾಡುವುದನ್ನು ಮುಗಿಸಿದ ಮೇಲೆ ಸೀಮೋನನಿಗೆ ಆಳವಾದ ಸ್ಥಳಕ್ಕೆ ದೋಣಿಯನ್ನು ನಡೆಸಿ ಮೀನು ಬೇಟೆಗಾಗಿ ನಿಮ್ಮ ಬಲೆಗಳನ್ನು ಹಾಕಿರಿ ಎಂದು ಹೇಳಿದನು. ಅದಕ್ಕೆ ಸೀಮೋನನು, ಗುರುವೇ, ನಾವು ರಾತ್ರಿಯೆಲ್ಲ ಪ್ರಯಾಸಪಟ್ಟರೂ ಏನೂ ಸಿಕ್ಕಲಿಲ್ಲ, ಆದರೆ ನಿನ್ನ ಮಾತಿನ ಮೇಲೆ ಬಲೆಗಳನ್ನು ಹಾಕುತ್ತೇನೆ ಅಂದನು. ಹಾಕಿದ ಮೇಲೆ ಮೀನುಗಳು ರಾಶಿ ರಾಶಿಯಾಗಿ ಸಿಕ್ಕಿಕೊಂಡು ಅವರ ಬಲೆಗಳು ಹರಿದು ಹೋಗುತ್ತಿದ್ದವು. ಆಗ ಅವರು ಮತ್ತೊಂದು ದೋಣಿಯಲ್ಲಿದ್ದ ತಮ್ಮ ಪಾಲುಗಾರರಿಗೆ, ನೀವು ಬಂದು ನಮಗೆ ನೆರವಾಗಬೇಕೆಂದು ಸನ್ನೆ ಮಾಡಿದರು. ಅವರು ಬಂದು ಆ ಎರಡು ದೋಣಿಗಳಲ್ಲಿ ಮೀನುಗಳನ್ನು ತುಂಬಿಸಲು ಅವು ಮುಳುಗುವ ಹಾಗಾದವು. ಸೀಮೋನ್ ಪೇತ್ರನು ಇದನ್ನು ಕಂಡು ಯೇಸುವಿನ ಮೊಣಕಾಲಿಗೆ ಬಿದ್ದು, ಸ್ವಾಮಿ, ನಾನು ಪಾಪಾತ್ಮನು, ನನ್ನನ್ನು ಬಿಟ್ಟು ಹೋಗಬೇಕು ಅಂದನು. ಯಾಕಂದರೆ ಅವನಿಗೂ ಅವನ ಸಂಗಡ ಇದ್ದವರೆಲ್ಲರಿಗೂ ತಾವು ಹಿಡಿದ ಮೀನುಗಳ ನಿಮಿತ್ತ ವಿಸ್ಮಯ ಹಿಡಿದಿತ್ತು. ಸೀಮೋನನ ಪಾಲುಗಾರರಾಗಿದ್ದಂಥ ಜೆಬೆದಾಯನ ಮಕ್ಕಳಾದ ಯಾಕೋಬ ಯೋಹಾನರು ಹಾಗೆಯೇ ವಿಸ್ಮಯಪಟ್ಟರು. ಏಸು ಸೀಮೋನಿಗೆ, ಅಂಜಬೇಡ, ಇಂದಿನಿಂದ ನೀನು ಮನುಷ್ಯರನ್ನು ಹಿಡಿಯುವವನಾಗಿರುವಿ ಎಂದು ಹೇಳಿದನು. ಅವರು ತಮ್ಮ ದೋಣಿಗಳನ್ನು ದಡಕ್ಕೆ ತಂದು ಎಲ್ಲವನ್ನು ಬಿಟ್ಟು ಆತನನ್ನು ಹಿಂಬಾಲಿಸಿದರು. ವಿ ರೀಡ್ ಹಿಯರ್ ಇನ್ ಲೂಕ್ ಚಾಪ್ಟರ್ 5:1-11. ವಿ ಸೀ ದಟ್ ಜೀಸಸ್ ವಾಸ್ ಕಾಲಿಂಗ್ ಹಿಸ್ ಫಸ್ಟ್ ಡಿಸೈಪಲ್ಸ್. ಆನ್ ಒನ್ ಒಕೇಶನ್, ವೈಲ್ ದ ಕ್ರೌಡ್ ವಾಸ್ ಪ್ರೆಸ್ಸಿಂಗ್ ಇನ್ ಆನ್ ಹಿಮ್ ಟು ಹಿಯರ್ ದ ವರ್ಡ್ ಆಫ್ ಗಾಡ್, ಹಿ ವಾಸ್ ಸ್ಟ್ಯಾಂಡಿಂಗ್ ಬೈ ದ ಲೇಕ್ ಆಫ್ ಗೆನೆಸರತ್ ಅಂಡ್ ಹಿ ಸಾ two boats by the lake, but the fishermen had gone out of them and were washing their nets. Getting into one of the boats, which was Simon's, he asked him to put out a little from the land, and he sat down and taught the people from the boat. And when he had finished speaking, he said to Simon, put out into the deep. And Simon answered, Master, we toiled all night and took nothing, but at your word I will let down the nets. And when they had done this, they enclosed a large number of fish, and their nets were breaking. They signaled to their partners in the other boat to come and help them, and they came and filled both the boats so that they began to sink. But when Simon Peter saw it, he fell down at Jesus' knees, saying, depart from me,
for I am a sinful man, Lord. For he and all who were with him were astonished at the catch of fish that they had taken. And so also were James and John, sons of Zebedee, who were partners with Simon. And Jesus said to Simon, Do not be afraid. From now on, you will be catching men. And when they had brought their boats to land, they left everything and followed him. So now, ಇಲ್ಲಿ ನೋಡ್ತೇವೆ, ಒಂದಾನೊಂದು ದಿನ ಜನರೇನಂತೆ ಒತ್ತಾಗಿ ಆತನ ಮೇಲೆ ಬಿದ್ದುಕೊಂಡು ದೇವರ ವಾಕ್ಯ ಕೇಳ್ತಾ ಇದ್ದರು. ಇಟ್ ಸೇಸ್, ಆನ್ ಒನ್ ಒಕೇಶನ್ ವೈಲ್ ದ ಕ್ರೌಡ್ ವಾಸ್ ಪ್ರೆಸ್ಸಿಂಗ್ ಇನ್ ಆನ್ ಹಿಮ್ ಟು ಹಿಯರ್ ದ ವರ್ಡ್ ಆಫ್ ಗಾಡ್. ದ ಕ್ರೌಡ್ ವಾಸ್ ಪ್ರೆಸ್ಸಿಂಗ್ ಹಿಮ್ ಟು ಹಿಯರ್ ದ ವರ್ಡ್ ಆಫ್ ಗಾಡ್. ಅಂಡ್ ಇಫ್ ಯು ಸೀ ಜಸ್ಟ್ ಇನ್ ದ ಪ್ರೀವಿಯಸ್ ಚಾಪ್ಟರ್, ಯು ವಿಲ್ ಸೀ ಹಿ ಹ್ಯಾಡ್ ಡನ್ ಮೆನಿ ಮಿರಕಲ್ಸ್. ಹಿ ಹ್ಯಾಡ್ ಹೀಲ್ಡ್ ದ ಸಿಕ್, ಹಿ ಹ್ಯಾಡ್ ಡೆಲಿವರ್ಡ್ ಪೀಪಲ್ ಹೂ ವರ್ ಡೆಮನ್ ಪೊಸೆಸ್ಡ್. ಅದರ ಮುಂದಿನ ನಾವು ಭಾಗವನ್ನು ನೋಡೋದಾದ್ರೆ ಅಲ್ಲಿ ಯೇಸು ಸ್ವಾಮಿ ಎಷ್ಟೋ ಜನರನ್ನು ಗುಣ ಮಾಡಿದ್ದು ಮಾತ್ರವಲ್ಲ, ಭೂತ ಬಾಧಿತರನ್ನು ಬಿಡಿಸಿದ್ದು, ದೆವ್ವ ಹಿಡಿದವರನ್ನು ಬಿಡಿಸಿದ ಆ ಸಂಗತಿಗಳನ್ನು ನಾವಲ್ಲಿ ನೋಡ್ತೇವೆ. ಸೊ ಜನರೀಗ ಇಲ್ಲಿ ಹೇಳ್ತಾರೆ ಏನು, ಒತ್ತಾಗಿ ಬಂದು ಆತನ ಮೇಲೆ ಬಿದ್ದುಕೊಂಡು ದೇವರ ವಾಕ್ಯ ಕೇಳ್ತಾ ಇದ್ರು. ಅಂದ್ರೆ ಅವರು ದೇವರ ಕಾರ್ಯ ನೋಡಿದ್ರು, ಈಗ ದೇವರ ವಾಕ್ಯವನ್ನು ಅವರು ಕೇಳ್ತಾ ಇದ್ರು. ಅಲ್ಲಿ ಮುಂದೆ ನಾವು ನೋಡ್ತೇವೆ, ಯೇಸು ಸ್ವಾಮಿ ಎಲ್ಲಿದ್ರು, ಅವರು ಗೆನೆಸರತ್ ಕೆರೆಯ ಅಂಚಿನಲ್ಲಿ ಅವರು ನಿಂತಿದ್ದು ಆ ವಾಕ್ಯವನ್ನಲ್ಲಿ ಜನರಿಗೆ ಕೊಡ್ತಾ ಇದ್ರು. ಹಿ ವಾಸ್ ಬೈ ದ ಲೇಕ್ ಆಫ್ ಗೆನೆಸರತ್. ಆ್ಯಂಡ್ ಅಟ್ ದಟ್ ಟೈಮ್ ಹಿ ಸಾ ಟೂ ಬೋಟ್ಸ್ ಬೈ ದ ಲೇಕ್. ದೇ ವರ್ ಟೂ ಬೋಟ್ಸ್, ಅಲ್ಲಿ ಆ ಕೆರೆಯ ದಡದಲ್ಲಿ ಎರಡು ದೋಣಿಗಳನ್ನು ಕಂಡನು. ದೇ ವರ್ ಟೂ ಬೋಟ್ಸ್ ಅಂಡ್ ದೆನ್ ಅದರಲ್ಲಿ ದ ಬೆಸ್ತರು ಇಳಿದು ಬಂದು ಏನಂತೆ ಅವರ ಬಲೆಯನ್ನು ತೊಳಿತಿದ್ದರು. ದ ಫಿಶರ್ಮೆನ್ ಫ್ರಮ್ ದೋಸ್ ಬೋಟ್ ವರ್ ಔಟ್ ಅಂಡ್ ದೇ ವರ್ ಕ್ಲೀನಿಂಗ್ ದ ನೆಟ್ಸ್. ಅಂಡ್ ದೆನ್ ವಿ ಸಿ ಹಿಯರ್ ಜೀಸಸ್ ಗಾಟ್ ಇಂಟು ಒನ್ ಆಫ್ ದ ಬೋಟ್ಸ್ ವಿಚ್ ವಾಸ್ ಸೈಮನ್ಸ್ ಅಂಡ್ ಹಿ ಆಸ್ಕ್ಡ್ ಹಿಮ್ ಟು ಪುಟ್ ಔಟ್ ಅ ಲಿಟಲ್ ಫ್ರಮ್ ದ ಲ್ಯಾಂಡ್. ನಾವು ಇಲ್ಲಿ ನೋಡ್ತೇವೆ ಯೇಸು ಸ್ವಾಮಿ ಅದರಲ್ಲಿ ಒಂದು ದೋಣಿಯಲ್ಲಿ, ಅದು ಯಾರ ದೋಣಿ, ಸಿಮೋನನ ದೋಣಿಯಲ್ಲಿ ಹತ್ತಿ ದಡದಿಂದ ಸ್ವಲ್ಪ ದೂರಕ್ಕೆ ನೂಕಬೇಕೆಂದು ಆತನನ್ನು ಕೇಳಿಕೊಂಡ್ರು ಅಂತ. ಸೊ ಇಲ್ಲಿ ಮೊದಲಾಗಿ ನಾವು ನೋಡ್ತೇವೆ ಅವರು ದಡದಲ್ಲಿ ಪ್ರೀಚ್ ಮಾಡ್ತಾ ಇದ್ರು. ಅಲ್ಲಿ ಎರಡು ದೋಣಿಗಳು ದಡದಲ್ಲಿತ್ತು, ಜನರು ತುಂಬ ಆತನ ವಾಕ್ಯ ಕೇಳಲಿಕ್ಕೆ, ಆತನ ಮೇಲೆ ಬಿದ್ದು ವಾಕ್ಯ ಕೇಳಲಿಕ್ಕೆ ಅಲ್ಲಿ ಕೂಡಿ ಬಂದಿದ್ರು. ಈಗ ಯೇಸು ಸ್ವಾಮಿ ಏನು ಮಾಡ್ತಾರೆ, ಅಲ್ಲಿ ನೋಡಿದ್ರು ಎರಡು ಬೋಟ್ ದಡದಲ್ಲಿತ್ತು. ನಾನು ನೆನೆಸ್ತೇನೆ ಒಂದು ವೇಳೆ ಸಿಮೋನ ಮತ್ತು ಅವನ ಫ್ರೆಂಡ್ಸ್ ಕೂಡ ಅಲ್ಲಿ ನಿಂತುಕೊಂಡು ಒಂದು ವೇಳೆ ವಾಕ್ಯ ಕೇಳ್ತಾ ತಮ್ಮ ಕೆಲಸ ಮಾಡ್ತಿದ್ರೆ ಏನೇ ಕೇಳಿದ್ರೆ ಆ ದಡದಲ್ಲಿ ಅವರು ಕೂಡ ಇದ್ರು. ಅವರು ಅವರ ಆ ಒಂದು ಫಿಶಿಂಗ್ ನೆಟ್ ಅದನ್ನು ತೊಳಿತಿದ್ರು. ದೇ ವರ್ ಕ್ಲೀನಿಂಗ್ ದಟ್ ನೆಟ್. ಆ ಸಮಯದಲ್ಲಿ ಯೇಸು ಸ್ವಾಮಿ ಏನು ಮಾಡ್ತಾರೆ, ಸಿಮೋನ ಪೇತ್ರನ ಆ ದೋಣಿಯಲ್ಲಿ ಹೋಗಿ ಕೂತ್ಕೊಂಡು ಅವನಿಗೆ ಹೇಳ್ತಾರೆ, ಈ ದೋಣಿಯನ್ನು ಸ್ವಲ್ಪ ದೂರ ನೀನು ತೆಗೆದುಕೊಂಡು ಹೋಗು ಅಂತ. ಐ ಡೋಂಟ್ ಥಿಂಕ್ ಸಿಮೋನ್ ಸೈಮನ್ ನ್ಯೂ ಹಿಲ್ ಮಚ್ ಬೈ ದೆನ್. ಅಷ್ಟರವರೆಗೆ ಸಿಮೋನಿಗೆ ಅವನ ಒಟ್ಟಿಗೆ ಯಾವುದೇ ಒಂದು ನಿಕಟ ಸಂಬಂಧ ಇತ್ತು ಅಂತ ನಾನು ಅನಿಸೋದಿಲ್ಲ. ಯಾಕೆಂದರೆ ನಾವು ನೋಡ್ತೇವೆ ಮುಂದೆ ಹೋಗಿ ಅಲ್ಲಿ ಅವರನ್ನು ಯೇಸು ಸ್ವಾಮಿ ತನ್ನ ಶಿಷ್ಯರನ್ನಾಗಿ ಮಾಡ್ತಾರೆ. ಆದರೆ ಈ ಸಮಯದಲ್ಲಿ ಅವರು ಆ ದಡದಲ್ಲಿ ನೆಟ್ ತೊಳಿತಾ ಇದ್ದ ಒಂದು ಸಮಯ. ಅಲ್ಲಿ ಸಿಮೋನನ ಆ ಬೋಟಿಗೆ ಹೋಗಿ ಕೂತ್ಕೊಂಡು ಸಿಮೋನನಿಗೆ ಹೇಳ್ತಾರೆ, ಸ್ವಲ್ಪ ಈ ದೋಣಿಯನ್ನು ನೀನು ನೀರಿನ ಮಧ್ಯಕ್ಕೆ ತೆಗೆದುಕೊಂಡು ಹೋಗು. ಸೊ ಮೊದಲನೇದಾಗಿ ನಾವಿಲ್ಲಿ ನೋಡ್ತೇವೆ ಸಿಮೋನನಿಗೆ ಯೇಸು ಸ್ವಾಮಿ ಸ್ವಲ್ಪ ದೂರ ತೆಗೆದುಕೊಂಡು ಹೋಗು ಅಂತ ಹೇಳುವಾಗ ಒಂದು ವೇಳೆ ಹೇಳ್ಬೋದಿತ್ತು ಅವನು, ನನಗೆ ಸಾಕಾಗಿದೆ, ಈಗ ನಾನು ಕೆಲಸ ಮುಗಿಸಿ ನೆಟ್ಟೆಲ್ಲ ತೊಳೆದು ಇನ್ನು ನಾನು ಮನೆಗೆ ಹೋಗೋದು. ಆದರೆ ಅವನು ಹಾಗೇನು ಹೇಳಲಿಲ್ಲ. ಯೇಸು ಸ್ವಾಮಿ ಹೇಳಿದಾಗ ಏನು ಮಾಡಿದ, ಅವನು ಆ ದೋಣಿಯನ್ನು ಮಧ್ಯಕ್ಕೆ ಕೊಂಡೋಗ್ತಾನೆ. ಸೊ ಸಿಮೋನ ಏನು ಮಾಡಿದ, ಆತನ ಮಾತಿಗೆ ವಿಧೇಯನಾಗಿ
ಆತನು ಹೇಳಿದ ಹಾಗೆ ಮಾಡಿದ. ನಾವಿದನ್ನು ನೋಡ್ತೇವೆ. ಇನ್ನು ನಾವು ನೋಡ್ತೇವೆ ಅಲ್ಲಿ ಮುಂದೆ ತಕೊಂಡು ಹೋದ ಮೇಲೆ ಮಧ್ಯಕ್ಕೆ, ನೀನ ಮಧ್ಯಕ್ಕೆ ಹೋದ ಮೇಲೆ ಅಲ್ಲಿ ಯೇಸು ಸ್ವಾಮಿ ಏನಂತೆ, ದೋಣಿಯಲ್ಲಿ ಕೂತುಕೊಂಡು ದೋಣಿಯೊಳಗಿಂದಲೇ ಆ ಜನರ ಗುಂಪಿಗೆ ಏನು ಮಾಡಿದರು, ಉಪದೇಶ ಮಾಡಿದರು. ದೋಣಿಯೊಳಗೆ ಕೂತುಕೊಂಡು ಆತನು ಆ ಜನರ ಗುಂಪಿಗೆ ಉಪದೇಶ ಮಾಡಿದರು. ಸೊ ಡೆಫಿನೆಟ್ಲಿ ಅವರಲ್ಲಿ ಕೂತು ಉಪದೇಶ ಮಾಡುವಾಗ, ವೆನ್ ಹಿ ಸ್ಯಾಟ್ ಅಂಡ್ ಹಿ ವಾಸ್ ಪ್ರೀಚಿಂಗ್, ಪೀಟರ್ ವಾಸ್ ಲಿಸ್ನಿಂಗ್. ಸಿಮೋನ ಕೂಡ ಮತ್ತು ಆತನ ಮಾತಿಗೆ ಕಿವಿಗೊಟ್ಟು ಅವನು ಖಂಡಿತ ಕೇಳ್ತಾ ಇದ್ದ. ಯಾಕೆ ಹೇಳಿದರೆ, ನಾವು ನೋಡ್ತೇವೆ ದೋಣಿಯೊಳಗಿಂದಲೇ ಅವನು ಉಪದೇಶ ಮಾಡಿದ್ರು ಅಂತೆ. ದೋಣಿಯೊಳಗೆ ಉಪದೇಶ ಮಾಡಿದ ನಂತರ ಆತನು ಮತ್ತೆ ಪುನಃ ಸಿಮೋನನಿಗೆ ಏನು ಹೇಳ್ತಾನೆ, ಆಳವಾದ ಸ್ಥಳಕ್ಕೆ ದೋಣಿಯನ್ನು ನಡೆಸಿ ಮೀನು ಬೇಟೆಗಾಗಿ ನಿಮ್ಮ ಬಲೆಗಳನ್ನು ಹಾಕಿರಿ ಎಂದು ಹೇಳಿದನು. ದೆನ್ ಹಿ ಟೆಲ್ಸ್ ಪೀಟರ್, ಆಫ್ಟರ್ ಹಿ ಫಿನಿಷಸ್ ಹಿಸ್ ಪ್ರೀಚಿಂಗ್, ಹಿ ಟೆಲ್ಸ್ ಪೀಟರ್ ದಟ್ ವೆನ್ ಹಿ ಹ್ಯಾಡ್ ಫಿನಿಶ್ಡ್ ಸ್ಪೀಕಿಂಗ್ ಹಿ ಸೆಟ್ ಟು ಸೈಮನ್, ಪುಟ್ ಔಟ್ ಇಂಟು ದ ಡೀಪ್ ಅಂಡ್ ಲೆಟ್ ಡೌನ್ ಯೋರ್ ನೆಟ್ಸ್ ಫಾರ್ ಅ ಕ್ಯಾಚ್. ಫಸ್ಟ್ ಹಿ ಸ್ಯಾಟ್ ಎಟ್ ದ ಬೋಟ್ ಅಂಡ್ ಪ್ರೀಚ್ಡ್. ಸೊ ಫಸ್ಟ್ ಹಿ ಡಿಡ್ ವಾಸ್ ಟು ಫುಲ್ಫಿಲ್ ವಾಟ್ ಗಾಡ್ ಹ್ಯಾಡ್ ಸೆಂಟ್ ಹಿಮ್ ಟು ಪ್ರೀಚ್ ದ ಗಾಸ್ಪೆಲ್. ಅಂಡ್ ದಟ್ ಈಸ್ ವಾಟ್ ವಿ ಸೀ ಇನ್ ಮ್ಯಾಥ್ಯೂ 6:33, ಸೀಕ್ ಯು ಫಸ್ಟ್ ದ ಕಿಂಗ್ಡಮ್ ಆಫ್ ಗಾಡ್ ಅಂಡ್ ಹಿಸ್ ರೈಚಸ್ನೆಸ್ ಅಂಡ್ ಆಲ್ ದಿ ಅದರ್ ಥಿಂಗ್ಸ್ ವಿಲ್ ಬಿ ಆಡೆಡ್. ಮೊದಲಾಗಿ ದೇವರ ರಾಜ್ಯಕ್ಕಾಗಿಯೂ ನೀತಿಗಾಗಿಯೂ ತವಕ ಪಡೀರಿ, ಉಳಿದದ್ದೆಲ್ಲೋ ನಿಮಗೆ ಕೊಡಲ್ಪಡುವುದು ಅಂತ ನಾವು ನೋಡಿದ್ದೇವೆ. ಈಗ ಮೊದಲಾಗಿ ಇಲ್ಲಿ ಯೇಸು ಸ್ವಾಮಿ ಏನು ಮಾಡ್ತಾರೆ, ನಾವು ನೋಡ್ತೇವೆ ದಡದಲ್ಲಿ ನಿಂತು ಅವರು ಪ್ರೀಚ್ ಮಾಡ್ತಾ ಇದ್ರು, ಮತ್ತೆ ಸಿಮೋನನ ದೋಣಿಯಲ್ಲಿ ಕೂತುಕೊಂಡು ಸ್ವಲ್ಪ ನೀರಿನ ದಡದಿಂದ ಸ್ವಲ್ಪ ಆಚೆ ತಕೊಂಡು ಹೋಗು ಎಂಬುದಾಗಿ ಸಿಮೋನನಿಗೆ ಹೇಳಿ ಅಲ್ಲಿಂದ ಕೂಡ ಏನು ಮಾಡಿದ್ರು, ಅವರು ಜನರಿಗೆ ಪ್ರೀಚ್ ಮಾಡಿದ್ರು. ಅದು ಮುಗ್ದ ಮೇಲೆ ಅವರು ಏನು ಮಾಡ್ತಾರೆ, ಸಿಮೋನನಿಗೆ ಹೇಳ್ತಾರೆ ಇನ್ನು ಆಳವಾದ ಸ್ಥಳಕ್ಕೆ, ನೀರಲ್ಲಿ ಆಳ ಉಂಟಾ ಅಲ್ಲಿ ದೋಣಿಯನ್ನು ನೀನು ತೆಗೆದುಕೊಂಡು ಹೋಗಿ ಏನು ಮಾಡು, ಬಲೆಯನ್ನು ಬೀಸು. ಆಗ ಇಲ್ಲಿ ಸಿಮೋನ ಏನು ಹೇಳ್ತಾನೆ, ಅದಕ್ಕೆ ಸಿಮೋನನು, ಗುರುವೇ ನಾವು ರಾತ್ರಿಯೆಲ್ಲ ಪ್ರಯಾಸ ಪಟ್ಟರೂ ಏನೂ ಸಿಕ್ಕಲಿಲ್ಲ, ಆದರೆ ನಿನ್ನ ಮಾತಿನ ಮೇಲೆ ಬಲೆಗಳನ್ನು ಹಾಕುತ್ತೇವೆ. ಸೊ ವೆನ್ ಜೀಸಸ್ ಫಸ್ಟ್ ಯು ನೋ ಸ್ಟ್ಯಾಂಡ್ಸ್ ಅಟ್ ದ ಶೋರ್ ಪ್ರೀಚಸ್, ದೆನ್ ಹಿ ಗೆಟ್ಸ್ ಇನ್ ಟು ಸೈಮನ್ಸ್ ಬೋಟ್ and then he preaches from there. Before that we see that he was preaching from the synagogue. Avaru devalayadinda avaru vakya kottadannu navu nortteve, eshto janaru alli aathana hatra bandu guna aadru adannu nortteve, adre iga avaru ellinda preach martare modalagi navu nodideu ondu kereya anchinalli alli nintu avaru vakya kottru. He was standing by the lake and he gave. So, and then we see he sat at the boat. So the road was the place from where he preached. His pulpit was at the boat. Boat in the avaru preach madidru, road alli preach madidru, lake side alli preach madidru. So Jesus would go anywhere where people would come to listen to him. ಎಲ್ಲಿ ಜನರು ಕೂಡಿದ್ರ, ಎಲ್ಲಿ ಜನರು ಆತನ ಸ್ವರ ಕೇಳಲಿಕ್ಕೆ ಬಂದ್ರ, ಅಲ್ಲಿ ಯೇಸು ಸ್ವಾಮಿ ಹೋಗಿ ವಾಕ್ಯವನ್ನು ಕೊಡ್ತಾ ಇದ್ರು. ಪ್ರಿಯರೇ, ನಾವು ನೋಡ್ತೇವೆ ಈಗ ಪೇತ್ರನಿಗೆ ಸಿಮೋನನಿಗೆ ಹೇಳ್ತಾರೆ ಸ್ವಲ್ಪ ದೂರ ನೀನು ತೆಗೆದುಕೊಂಡು ಹೋಗು. ಆಗ ಪೇತ್ರ ಹೇಳ್ತಾನೆ, ಸಿಮೋನ ಹೇಳ್ತಾನೆ ಏನೋ ಏನೋ, ಹಿ ಸೇಸ್ ದಟ್ ಅಂಡ್ ಹಿ And when he had finished speaking, he said to Simon, put out into the deep and let down your nets for a catch. And Simon answered, Master, we toiled all night and
took nothing, but at your word, I will let down the nets. ಅವನು ಹೇಳ್ತಾನೆ, ನಾವು ಇಡೀ ರಾತ್ರಿ ನಾವು ಮೀನು ಒಂದು ಹಿಡಿಲಿಕ್ಕೆ ಪ್ರಯಾಸ ಪಟ್ಟಿವಿ, ಆದರೆ ಏನೂ ಸಿಕ್ಕಲಿಲ್ಲ. ಆದರೆ ಈಗ ನಿನ್ನ ಮಾತಿನ ಮೇಲೆ ಬಲೆಗಳನ್ನು ಹಾಕುತ್ತೇವೆ. ಎಟ್ ಯೋರ್ ವರ್ಡ್ ಐ ವಿಲ್ ಲೆಟ್ ಡೌನ್ ದ ನೆಟ್. ಎಟ್ ಯೋರ್ ವರ್ಡ್ ಹಿ ವಾಸ್ ವೆರಿ ಕ್ಲಿಯರ್ ದ್ಯಾಟ್ ಹಿ ವಾಸ್ ಗೋಯಿಂಗ್ ಟು ಡೂ ಥಿಂಗ್ಸ್ ಬಿಕಾಸ್ ಜೀಸಸ್ ಟೋಲ್ಡ್ ಹಿಮ್ ಟು ಡೂ ಸೋ. The conditions were not favorable at all. Whole night he had toiled. Alliya aa meenu sikkuva paristhiti irlilla, idi ratri avarige ondu meenu sikkirlilla. Aadru kuda Yesu Swami helidaga yavade reetiya ondu nakaratmaka maatannu aatanu helilla. ಅಯ್ಯೋ ನಾವು ಇಡೀ ರಾತ್ರಿ ನಾವು ಫಿಶಿಂಗ್ ಮಾಡಿದ್ದೇವೆ ಅನ್ಸಿಕ್ಲಿಲ್ಲ, ಈಗ ಇಲ್ಲಿಂದ ಬರೋದು ಏನು ಹೇಳಿಲ್ಲ. ಆತನು ಹೇಳ್ತಾನೆ, ನಾವು ಇಡೀ ರಾತ್ರಿ ನಮ್ಗೆ ಏನು ಸಿಕ್ಕಲಿಲ್ಲ, ಆದರೆ ನಿನ್ನ ಮಾತಿನ ಮೇಲೆ ನಾವು ಈಗ ಬಲೆಗಳನ್ನು ನಾವು ಹಾಕ್ತೇವೆ. ಪ್ರಿಯರೇ, ನಿಜವಾಗಿ ಇವತ್ತು ನಾವು ಕೆಲವು ಪರಿಸ್ಥಿತಿಗಳಲ್ಲಿ ಹಾದು ಹೋಗುವಾಗ ನಾವು ಕೂಡ ಪೇತ್ರ ನಂತರ ಒಂದು ಆ ಸೀಮೋನಂಥ ಒಂದು ಸ್ಥಾನದಲ್ಲಿರ್ಬೋದು. ಜೀವಿತದಲ್ಲಿ ಏನು ಒಂದು ನಿರಾಶೆ, ಏನು ಇಲ್ಲದಂಥ ಒಂದು ಪರಿಸ್ಥಿತಿ. ನಾವು ತುಂಬ ಪ್ರಯಾಸ ಪಟ್ಟೆವು, ಆದರೆ ನಮಗೆ ಏನು ಸಿಕ್ಕಲಿಲ್ಲ. ತುಂಬ ಪ್ರಯಾಸ ಪಟ್ಟೆವು, ಅದರಿಂದ ಏನೂ ಪ್ರಯೋಜನ ಆಗಲಿಲ್ಲ. ಆದರೆ ಅಂಥ ಸಮಯದಲ್ಲಿ ಒಂದು ವೇಳೆ ದೇವರು ಯೇಸು ಕ್ರಿಸ್ತನು ಬಂದು ನಮಗೆ ಹೇಳುವುದಾದರೆ, ಮಗನೇ ಮಗಳೇ ಈಗ ನಾನು ಹೇಳಿದ ಹಾಗೆ ಮಾಡು, ನಾವು ಎಷ್ಟು ಜನ ಆತನ ಮಾತಿಗೆ ಕಿವಿ ಕೊಡಲಿಕ್ಕೆ ಸಿದ್ಧರಿರ್ತೇವೆ. ನಾವೇನು ಮಾಡ್ತೇವೆ, ಪರಿಸ್ಥಿತಿ ನೋಡ್ತೇವೆ, ಅಯ್ಯೋ ನಾನಿದು ಮಾಡಿ ಮಾಡಿ ಸಾಕಾಯಿತು, ಏನು ಪ್ರಯೋಜನ ಇಲ್ಲ, ಈಗ ಇಲ್ಲಿಂದ ನಾನು ಮಾಡಿದರೆ ನನಗೆ ಗೊತ್ತು ಏನು ಸಿಕ್ಕೋದಿಲ್ಲ. ದೇವರ ಆಶೀರ್ವಾದ ಆದ್ದರಿಂದ ನಾವೇನು ಮಾಡ್ತೇವೆ, ನಾವು ಕಳೆದುಕೊಳ್ಳುತ್ತೇವೆ. ಆದರೆ ನಾವು ನೋಡ್ತೇವೆ ಇಲ್ಲಿ ಯೇಸು ಸ್ವಾಮಿಯ ಮಾತಿಗೆ ಆತನು ಬೆಲೆ ಕೊಟ್ಟದ್ರಿಂದ ನಾವು ಮುಂದೆ ನೋಡ್ತೇವೆ ಒಂದು ದೊಡ್ಡ ಅದ್ಭುತ ಅವನು ಕಾಣ್ತಾನೆ. ನೀನು ಹೇಳಿದ್ರಿಂದ ನಾವು ಬಲೆ ಹಾಕ್ತೇವೆ. ಹಾಕಿದ ಮೇಲೆ ಏನಾಯ್ತಂತೆ, ರಾಶಿ ರಾಶಿಯಾಗಿ ಮೀನು ಸಿಕ್ಕಿಕೊಂಡು ಅವರ ಬಲೆಗಳು ಹರಿದು ಹೋಗುತ್ತಿದ್ದವು, ರಾಶಿ ರಾಶಿಯಾಗಿ. ಪ್ರಿಯರೇ, ಒಂದಲ್ಲ ಎರಡಲ್ಲ, ಇಡೀ ರಾತ್ರಿ ಏನು ಸಿಕ್ಕಲಿಲ್ಲ, ಆದರೆ ಅವರು ದೇವರಿಗೆ ವಿಧೇಯರಾಗಿ ಬಲೆ ಹಾಕಿದಾಗ ರಾಶಿ ರಾಶಿಯಾಗಿ ಸಿಕ್ಕಿತು ಅಂತ ನೋಡ್ತೇವೆ. ಮತ್ತು ಇಲ್ಲಿ ಇನ್ನೊಂದು ಸುಂದರ ಒಂದು ವಿಷಯ ನೋಡಿ, ಅಲ್ಲಿ ಅವರು ಎರಡು ಬುಕ್ ದೋಣಿ ಇತ್ತು ಅಂತ ನಾವು ನೋಡಿದ್ದೆವು ಸ್ಟಾರ್ಟಿಂಗಲ್ಲಿ. ಯೇಸು ಸ್ವಾಮಿ ಇವನ ದೋಣಿಯಲ್ಲಿ ಮುಂದೆ ಹೋಗಿರ್ತಾರೆ, ಆದರೆ ಈಗ ಇಷ್ಟು ರಾಶಿ ರಾಶಿ ಮೀನು ಸಿಕ್ಕುವಾಗ ಅವರೇನು ಮಾಡ್ತಾರೆ, ಆ ಇನ್ನೊಂದು ದೋಣಿಯವರಿಗೆ ಸನ್ನೆ ಮಾಡಿ ಕರೀತಾರೆ. ನಾನು ನಂಬ್ತೇನೆ ಆ ಇನ್ನೊಂದು ದೋಣಿ ಒಂದ್ಬೇಡೆ ಆ ನದಿಯ ದಡದಲ್ಲಿದ್ದ ದೋಣಿಯೇ ಇರ್ಬೋದು. ಯೇಸು ಸ್ವಾಮಿ ಎಲ್ಲ ವಿಷಯದಲ್ಲಿ ಆತನು ಯಾರನ್ನು ಕರೀತಾರ ಆಗ ಎಲ್ಲ ವಿಷಯದಲ್ಲಿ ಒಂದು ಸಿದ್ಧತೆಯನ್ನು ಕೂಡ ಮಾಡಿರ್ತಾರೆ. ಈಗ ಯೇಸು ಸ್ವಾಮಿಗೆ ಗೊತ್ತಿತ್ತು ಇವರು ನನಗೆ ವಿಧೇಯರಾದಾಗ ಅವರ ದೋಣಿಯಲ್ಲಿ ಹಿಡಿಯಲಾರದಷ್ಟು ಆ ಮೀನು ಅಲ್ಲಿ ಬರ್ತದೆ. ಇನ್ನೊಂದು ದೋಣಿ ಅಲ್ಲಿ ರೆಡಿ ಇತ್ತು. There were two boats there, and Jesus knew about it, that there was going to be a net breaking kind of blessing that they are going to receive. So ivaru avarannu karitare avaru kuda alli bartare ante navu nodtare. Priyare, ivattu namma kannu navu yena nortive adanna nambuta unta illa namma kannu devarannu nodi ಆ ದೇವರಿಗೆ ಯಾವುದು ಅಸಾಧ್ಯವಿಲ್ಲ ಎಂಬುದಾಗಿ ನಾವು ನಂಬ್ತೇವೆ. ವಾಟ್ ಈಸ್ ಇಟ್ ದಟ್ ಆರ್ ಐಸ್ ಸೀ? ಯುನೋ ಐ ವಾಸ್ ಜಸ್ಟ್ ರೀಡಿಂಗ್ ಸಮಥಿಂಗ್ ವಿಚ್ ಸೆಡ್ ಮೆನಿ ಪೀಪಲ್ ಸಾ ಸ್ಟೀಮ್ ಇನ್ ಅ ಕೆಟಲ್ ಬಟ್ ಓನ್ಲಿ ಜೇಮ್ಸ್ ವಾಟ್ ಥಾಟ್ ಆಫ್ ಅ ಸ್ಟೀಮ್ ಇಂಜಿನ್. ಎಷ್ಟೋ ಜನರು ಒಂದು ಕೆಟಲಲ್ಲಿ ಆವಿಯನ್ನು ನೋಡಿದರು, ಆದರೆ ಜೇಮ್ಸ್ ವಾಟ್ ಏನಾಯಿತು ಅದರ ಆ ಒಂದು ಸಂಶೋಧನೆ ಮಾಡಿ ಹಿ ಥಾಟ್ ಆಫ್ ಅ ಸ್ಟೀಮ್ ಇಂಜಿನ್. ಐಸಕ್ ನ್ಯೂಟನ್ ಆಪಲ್ ಬಿದ್ದದನ್ನು ಅವನು ನೋಡಿದ ಆ್ಯಂಡ್ ಇಟ್ ಗೇವ್ ರೈಸ್
ಟು ದ ಲಾ ಆಫ್ ಗ್ರಾವಿಟಿ. ಎಷ್ಟೋ ಜನರು ನಾವು ನೋಡಿರ್ಬೋದು, ಎಷ್ಟೋ ಜನರು ಬಿದ್ದದ್ದು ನೋಡಿರ್ಬೋದು. ಆದರೆ ಹೀ ರಿಲೇಟೆಡ್ ಇಟ್ ಆ್ಯಂಡ್ ಫೌಂಡ್ ಔಟ್ ದ ಲಾ ಆಫ್ ಗ್ರಾವಿಟಿ. ಸೊ ಇಫ್ ಯು ವೈಸ್ ಟು ಸೀ ಅ ಮಿರಕಲ್, ದೇರ್ ಆರ್ ಮೆನಿ ಮಿರಕಲ್ಸ್ ದಟ್ ಹ್ಯಾಪನ್ ಅರೌಂಡ್ ಯು. ನಾವು ನೋಡ್ತೇವೆ ಮೋಶೆ ಆತನು ಹೋಗುವಾಗ ಪೊದೆಯಲ್ಲಿ ಬೆಂಕಿ ನೋಡಿದ, ಮೇ ಬಿ ಕುಡ್ ಹ್ಯಾವ್ ಜಸ್ಟ್ ವಾಕ್, ಬಟ್ ಹಿ ಸಾ ದೇರ್ ವಾಸ್ ಫೈರ್ ಬಟ್ ದ ಬುಷ್ ವಾಸ್ ನಾಟ್ ಬರ್ನಿಂಗ್, ಅಂಡ್ ದೆನ್ ಹಿ ಸ್ಟಾಪ್ ಅಂಡ್ ದೆನ್ ಹಿ ಹರ್ಡ್ ಫ್ರಮ್ ದ ಲಾರ್ಡ್. ಆ ಪೊದೆಯಲ್ಲಿ ಬೆಂಕಿ ನೋಡಿ ಆತನಿಗೆ, ಅವನು ನೋಡಿದ್ರಿಂದ ಅಲ್ಲಿ ನಿಂತು ನೋಡಿದ, ಗಮನವಿಟ್ಟು ನೋಡಿದಾಗ ಅವನೇನು ನೋಡಿದ, ಬೆಂಕಿ ಇತ್ತು ಆದರೆ ಪೊದೆ ಏನು ಅದು ಬೆಂಕಿಯಲ್ಲಿ ಅದು ಸುಟ್ಟು ಹೋಗ್ತಿರಲಿಲ್ಲ. ಅವನು ನಿಂತದ್ರಿಂದ ಆ ಒಂದು ವಿಷಯ ಅಲ್ಲಿದ್ದ ಒಂದು ಮಿರಕಲ್ ಅವನ ಕಣ್ಣಿಗೆ ಕಂಡದ್ರಿಂದ ಅಲ್ಲಿ ಮತ್ತೆ ಅವನಿಗೆ ದೇವರೊಟ್ಟಿಗೆ ಒಂದು ಸಂದರ್ಶನ ಆಗೋದನ್ನು ನಾವು ನೋಡ್ತೇವೆ. ಪ್ರಿಯರೇ, ಇಲ್ಲಿ ಕೂಡ ಪೇತ್ರನಿಗೆ ನಿರೀಕ್ಷೆ ಇರಲಿಲ್ಲ, ಅಲ್ಲಿ ಮೀನು ಸಿಕ್ಕುವ ಒಂದು ಚಾನ್ಸ್ ಇರಲಿಲ್ಲ. ಆದರೆ ಅವನ ನಿರಾಸೆಯಲ್ಲಿಯೂ ಕೂಡ ಯೇಸು ಕ್ರಿಸ್ತನ ಮಾತಿಗೆ ಬೆಲೆ ಕೊಟ್ಟು, ಹಿ ಲಿಸನ್ ಟು ದ ವರ್ಡ್ ಆಫ್ ಜೀಸಸ್. ಹಿ ಕುಡ್ ಹ್ಯಾವ್ ಸೆಡ್ ಐ ಆಮ್ ಟೈರ್ಡ್, ಐ ಟ್ರೈಡ್ ಆಲ್ ನೈಟ್, ಬಟ್ ಹಿ ಸೇಸ್ ನೋ, ಬಿಕಾಸ್ ಯು ಸೆಡ್ ಐ ಆಮ್ ಗೋಯಿಂಗ್ ಟು ಡು ಇಟ್. ಹೌ ಮೆನಿ ಆಫ್ ಅಸ್ ಗಿವ್ ಅಪ್ ಅ ಬಿಟ್ ಟು ಅರ್ಲಿ? ನಾವು ಎಷ್ಟು ಜನ ಒಮ್ಮೊಮ್ಮೆ ಬಿಟ್ಟು ಕೊಡ್ತೇವೆ. ದೇವರು ನಮ್ಗೆ ಏನಾದರೂ ಹೇಳ್ತಾನೆ, ಮಗನೇ ಮಗಳೇ ಇದನ್ನು ಮಾಡು, ಇಲ್ಲ ನಾನು ಮಾಡಿ ಮಾಡಿ ಸಾಕಾಯಿತು, ಅದು ಹಾಗೆ ಆಗುವ ಒಂದು ಏನು ಸಾಧ್ಯತೆ ಇಲ್ಲ. ಆ್ಯಂಡ್ ವಿ ಲೂಸ್ ಬಿಕಾಸ್ ವಿ ಆರ್ ನಾಟ್ ಒಬೀಡಿಯಂಟ್, ಬಿಕಾಸ್ ವಿ ಆರ್ ಸೀಯಿಂಗ್ ಸಮಥಿಂಗ್ ಫ್ರಮ್ ಅವರ್ ಐಸ್ ಆ್ಯಂಡ್ ಬಿಲೀವಿಂಗ್. ವಿ ಡೋಂಟ್ ಹ್ಯಾವ್ ಐಸ್ ಟು ಸೀ ದ ಮಿರಾಕ್ಯುಲಸ್. ಅದ್ಭುತವನ್ನು ನೋಡುವ ಕಣ್ಣುಗಳು ನಮ್ಮಲ್ಲಿ ಕೆಲವರಿಗೆ ಇಲ್ಲ. ನಾವು ಹೇಳ್ತೇವೆ ಬೈಬಲಲ್ಲಿ ಉಂಟು, ಆದರೆ ನಿಜವಾಗಿ ಅದನ್ನು ಅನುಭವಿಸಬೇಕಾದ್ರೆ ನಾವು ಬಿಟ್ಟು ಕೊಡ್ತೇವೆ, ಓ ಇದು ಸಾಧ್ಯ ಇಲ್ಲ ಅಂತ. ಸೊ ಫಸ್ಟ್ ಆಫ್ ಆಲ್ ನಮಗೆ ಆ ಅದ್ಭುತವನ್ನು ನೋಡುವ ಒಂದು ಕಣ್ಣು ನಮಗೆ ಇರಬೇಕು. ಹಾಗೆ ಏನಾಗ್ತದೆ, ದೇವರು ಖಂಡಿತವಾಗಿ ನಮ್ಮ ಜೀವಿತದಲ್ಲಿ ಅದ್ಭುತ ಮಾಡಲಿಕ್ಕೆ ಅದು ನಮಗೆ ಸಹಾಯ ಆಗ್ತದೆ. ಇನ್ನು ಎರಡನೇದಾಗಿ ನಾವು ನೋಡ್ತೇವೆ, ಒಂದು ನಮ್ಮ ಹೃದಯದಲ್ಲಿ ಆತ್ಮದಲ್ಲಿ ಏನಿರಬೇಕು, ಒಂದು ನಿರೀಕ್ಷೆ ಇಲ್ಲದ ಸಮಯದಲ್ಲಿ ಕೂಡ ಒಂದು ನಿರೀಕ್ಷೆ. ದೇವರು ಹೇಳಿದ್ದನ್ನು ನಾನು ಮಾಡುವಾಗ ಅಲ್ಲಿ ಒಂದು ಅದ್ಭುತವನ್ನು ಖಂಡಿತ ನಾನು ನೋಡ್ತೇನೆ ಅಂತ ಆ ನಿರೀಕ್ಷೆ ನಮ್ಮಲ್ಲಿರಬೇಕು. ಈವನ್ ಯುನೋ ಆ ಸ್ಪಿರಿಟ್ಸ್ ಮೈಟ್ ಫೀಲ್ ಲೋ, ಬಟ್ ದೆನ್ ಈವನ್ ವೆನ್ ವಿ ಫೀಲ್ ಹೋಪ್ಲೆಸ್, ವೆನ್ ವಿ ಹಿಯರ್ ಫ್ರಮ್ ಗಾಡ್, ವಿ ಶುಡ್ ನೋ ದ್ಯಾಟ್ ವೆನ್ ವಿ ಅಟೆಂಪ್ಟ್ ವಾಟ್ ಗಾಡ್ ಟೆಲ್ಸ್ ಮೀ ಟು ಡೂ, ಡೆಫಿನೆಟ್ಲಿ ಐ ಆಮ್ ಗೋಯಿಂಗ್ ಟು ಸೀ ಅ ಮಿರಕಲ್ ಆಫ್ ಗಾಡ್. ಇಲ್ಲಿ ರಾತ್ರಿ ಇಡೀ ಪೇತ್ರ ರಾತ್ರಿ ಇಡೀ ಅವನೇನು ಮಾಡಿರ್ತಾನೆ, ಆ ಬಲೆ ಹಾಕಿ ಮೀನುಗಳನ್ನು ಹಿಡಿಯುವ ಪ್ರಯತ್ನದಲ್ಲಿ ಅವನು ಮಾಡಿರ್ತಾನೆ. ಅಲ್ಲಿ ಕಂಡೀಷನ್ಸ್ ಸೂಟೇಬಲ್ ಇರಲಿಲ್ಲ, ಒಂದು ಮೀನು ಕೂಡ ಸಿಕ್ಕಿರಲಿಲ್ಲ. ಹೋಲ್ ನೈಟ್ ಹಿ ಹ್ಯಾಡ್ ಏನೋ ಟ್ರೈ ಟು ಫಿಶ್ ಆ್ಯಂಡ್ ಇಟ್ ನಾಟ್ ಗಾಟ್ ಅ ಸಿಂಗಲ್ ಫಿಶ್. ದ ಕಂಡೀಷನ್ಸ್ ವರ್ ನಾಟ್ ಫೇವರೇಬಲ್ ಅಟ್ ಆಲ್ ಬಿಕಾಸ್ ಹಿ ಡಿಡ್ನ್ಟ್ ಗೆಟ್ ಅ ಸಿಂಗಲ್ ಫಿಶ್. ಬಟ್ ಸ್ಟಿಲ್ ವೆನ್ ಜೀಸಸ್ ಟೋಲ್ಡ್ ಹಿಮ್, ಹಿ ಸೇಸ್ ಇಫ್ ಯು ಸೇ ಐ ವಿಲ್ ಟ್ರೈ, ನೀನು ಹೇಳಿದರೆ ನಾನು ಮಾಡ್ತೇನೆ. ಟುಡೇ ಐ ಥಿಂಕ್ ಯು ಆ್ಯಂಡ್ ಐ ಮೇ ಹ್ಯಾವ್ ಸಮ್ ವೆರಿ ಟ್ರೈಯಿಂಗ್ ಸರ್ಕಮ್ಸ್ಟೆನ್ಸಸ್ ಇನ್ ಅವರ್ ಲೈಫ್ ಆ್ಯಂಡ್ ಇಟ್ ಮೈಟ್ ಲುಕ್ ವೆರಿ ವೆರಿ ಹೋಪ್ಲೆಸ್, ಬಟ್ ಆರ್ ವಿ ವಿಲಿಂಗ್ ಟು ಟೆಲ್ ಜೀಸಸ್ ದಟ್ ಇಫ್ ಯು ಸೇ ಐ ವಿಲ್ ಡೂ ವಾಟ್ ಯು ಸೇ? ಯೇಸು ಸ್ವಾಮಿ ನನ್ನ ಹತ್ರ ನಿನ್ನ ಹತ್ರ ಅಂಥ ಒಂದು ಸನ್ನಿವೇಶದಲ್ಲಿ ಹೀಗೆ ಮಾಡು ಇಲ್ಲದೆ ಹಾಗೆ ಮಾಡು ಎಂಬುದಾಗಿ ನಮಗೆ ಹೇಳುವಾಗ ನಾನು ನೀವು ಆತನ ಸ್ವರಕ್ಕೆ ಕಿವಿಗೊಟ್ಟು ಆ ನಿರಾಶಾಜನಕ ಸ್ಥಿತಿಯಲ್ಲಿಯೂ ಕೂಡ ನೀನು ಹೇಳಿದರೆ ನಾನು ಮಾಡ್ತೇನೆ, ಬಿಕಾಸ್ ಯು ಸೇ ಐ ವಿಲ್ ಟ್ರೈ ಅಗೇನ್. ಟು ವಿ ಹ್ಯಾವ್ ದಟ್ ಹಾರ್ಟ್ ಟು ಲಿಸನ್ ಟು ಹಿಮ್, ಆರ್ ವಿ ಸೇ ಓಕೆ ಲಾರ್ಡ್ ಐ ಹ್ಯಾವ್ ಟ್ರೈಡ್ so many times and I have failed, I don't think it is going to work. Anange gottu adu innu karya madlikke sadhyavilla. Do we feel that way and do we give up quite often and we lose because we do not listen to him, we do not have enough faith in us. We say we have faith,
We profess faith, but when it comes to action, there is no faith. We do not want to act what God has asked us to do. And that is where we fail. Faith without action is dead. ವಾಕ್ಯ ಏನು ಹೇಳ್ತದೆ? ಕಾರ್ಯಗಳಿಲ್ಲದ ನಂಬಿಕೆ ಅದು ಸತ್ತಂತ ಆಗಿದೆ ಅಂತ. ಫೇತ್ ವಿದೌಟ್ ಆಕ್ಷನ್ ಇಸ್ ಡೆಡ್. ಅಂಡ್ ಸಮ್ಟೈಮ್ಸ್ ವಿ ಥಿಂಕ್ ದಟ್ ಅವರು ರಾತ್ರಿಡಿ ಮಾಡಿದ್ರು ಸಿಕ್ಕಲಿಲ್ಲ, ಮೇ ಬಿ ದ ಟೈಮ್ ವಾಸ್, ಈಗ ಈ ಸಮಯ ಒಳ್ಳೆಯದಿಲ್ಲ. ವಿ ಥಿಂಕ್ ಮೇ ಬಿ ಅ ಲಿಟಲ್ ಲೇಟರ್ ಟೈಮ್, ಆ ಸನ್, ಆ ಮೂನ್, ಆ ಎಲ್ಲ ಅದರ ಕೆಲವೆಲ್ಲ ನಕ್ಷತ್ರ. ಈಗ ಕೆಲವು ಸರ್ತಿ ನಾನು ಕೇಳಿದ್ದೇನೆ, ಆ ಒಂದು ಜೆಂಜಿ ಅದೇನು ಹೇಳ್ತಾರೆ ಕ್ರಾಪ್ಸ್, ಅದು ಆ ಫುಲ್ ಮೂನ್ ಟೈಮಲ್ಲಿ ಇಲ್ಲ ನ್ಯೂ ಮೂನ್ ಟೈಮಲ್ಲಿ ಹೆಚ್ಚಾಗಿ ಅದು ಬರ್ತದೆ, ಅದರಲ್ಲಿ ಮಾಂಸ ಹೆಚ್ಚಿರ್ತದೆ ಅದು. ಸೊ ಇದೆಲ್ಲ ಕೆಲವು ಲೋಕದ ಹೇಳಿಕೆ ಉಂಟು, ಅದರಲ್ಲಿ ಸತ್ಯ ಕೂಡ ಇರಬಹುದು. ಆದರೆ ಅದಕ್ಕೆ ಆಪೋಸಿಟ್ ಆಗಿ ಒಂದು ವೇಳೆ ನಮಗೆ ದೇವರು ಏನಾದರೂ ಮಾಡಲಿಕ್ಕೆ ಹೇಳಿದ್ರೆ ನಾವು ಮಾಡಲಿಕ್ಕೆ ಇಷ್ಟಪಡ್ತೀವ? ಡು ವಿ ವಾಂಟ್ ಟು ಈವನ್ ಪೇ ಅಟೆನ್ಷನ್, ಆರ್ ಡು ವಿ ಗಿವ್ ಅಪ್? ಅಂಡ್ ವಿ ಸೇ ಸಮ್ಟೈಮ್ಸ್ ವಿ ಥಿಂಕ್ ದಟ್ ಯು ನೋ ವೆನ್ ದೇರ್ ಇಸ್ ಅ ಪರ್ಫೆಕ್ಟ್ ಕಂಡೀಷನ್ ದೆನ್ ಐ ವಿಲ್ ಡೂ ಸಮ್ಥಿಂಗ್. ನಾವು ಎಲ್ಲದಕ್ಕೆ ಒಂದು ಪರ್ಫೆಕ್ಟ್ ಕಂಡೀಷನ್ ಹೋಗ್ತೇವೆ, ಎಲ್ಲವೂ ಸರಿಯಾಗಿದ್ದಾಗ ಆಗ ನಾನು ದೇವರ ಸೇವೆ ಮಾಡ್ತೇನೆ. ಎಲ್ಲವೂ ನನಗೆ ಹಣಕಾಸಿನ ಯಾವ ತೊಂದರೆ ಇಲ್ಲದಾಗ ನಾನು ದೇವರು ಹೇಳಿದಾಗೆ ಮಾಡ್ತೇನೆ, ದೇವರ ಸೇವೆ ಮಾಡ್ತೇನೆ. ವಿ ವೇಟ್ ಫಾರ್ ದಟ್ ಪರ್ಫೆಕ್ಟ್ ಕಂಡೀಷನ್ ಆ್ಯಂಡ್ ಸಮ್ಟೈಮ್ಸ್ ವಿ ಸೀ ದಟ್ ಅನ್ಲೆಸ್ ವಿ ಮೂವ್ ಇನ್ ಫೇತ್ ದ ಪರ್ಫೆಕ್ಟ್ ಕಂಡೀಷನ್ ವಿಲ್ ನೆವರ್ ಕಮ್ ಆ್ಯಂಡ್ ವಿ ವಿಲ್ ನೆವರ್ ಅಚೀವ್ ವಾಟ್ ಗಾಡ್ ಹ್ಯಾಸ್ ಇನ್ ಸ್ಟೋರ್ ಫಾರ್ ಅಸ್. ನಾವು ಎಷ್ಟರವರೆಗೆ ದೇವರ ಸ್ವರಕ್ಕೆ ಕಿವಿಗೊಟ್ಟು ನಮ್ಮ ಪರಿಸ್ಥಿತಿ ಏನೇ ಇರಲಿ, ನೀನು ಹೇಳಿದ್ರಿ, ಈಗ ಪೇತ್ರ ಹೇಳಿದಾಗೆ ನೀನು ಹೇಳಿದ್ರಿಂದ, ಇಲ್ಲಿ ಸೀಮೋನ ಹೇಳಿದ ಕರೆಕ್ಟ್, ನೀನು ಹೇಳಿದ್ರಿಂದ ನಾನು ಅದನ್ನು ಮಾಡ್ತೇನೆ. ನಾವು ಎಷ್ಟು ಜನ ದೇವರಿಗೆ ಅದು ಹೇಳಲಿಕ್ಕೆ ಸಿದ್ಧರಿರ್ತೇವೆ? ನಿನ್ನ ವಾಕ್ಯದ ಮೇರೆಗೆ ನಾನು ಈ ಕಾರ್ಯವನ್ನು ಮಾಡ್ತೇನೆ, ನೀನು ಹೇಳಿದ್ರಿಂದ, ನಿನ್ನ ಮೇಲೆ ನಾನು ನಂಬಿಕೆಯಿಂದ. ಪ್ರಿಯರು, ಇವತ್ತು ನಾವು ತುಂಬ ಜನ ನೋಡ್ತಾ ಇರ್ಬೋದು, ಎಷ್ಟೋ ಜನರು ನಾವು ನೋಡ್ತೇವೆ, ಒಂದು ತುಂಬ ಪರಿಸ್ಥಿತಿ ತುಂಬ ಏನು ಹೇಳ್ಬೋದು, ನಕಾರಾತ್ಮಕವಾದ ಒಂದು ಪರಿಸ್ಥಿತಿ ನಮ್ಮ ಸುತ್ತಲೂ ನಾವು ನೋಡ್ತೇವೆ. ಅದು ಕೂಡ ಈಗ ನಾವು ನೋಡೋದಾದರೆ ಎಷ್ಟೋ ವಿಷಯ ಜನರು ಒಂದು ಸೋತ ಪರಿಸ್ಥಿತಿ, ಯಾವುದರಲ್ಲಿ ಕೂಡ ಒಂದು ಒಳ್ಳೆಯ ವಿಷಯ ಕೇಳಲಿಕ್ಕೆ ನಮಗೆ ಭಾರಿ ಕಡಿಮೆ ಈಗ ಸಿಕ್ಕೋದು. ಎಲ್ಲಿ ನೋಡಿದರೂ ದುಃಖದ ಸಂಗತಿ, ಎಲ್ಲಿ ನೋಡಿದರೂ ವೇದನೆ, ಎಲ್ಲಿ ನೋಡಿದರೂ ಕಣ್ಣೀರು, ಎಲ್ಲಿ ನೋಡಿದರೂ ನಿರಾಸೆ, ಎಲ್ಲಿ ನೋಡಿದರೂ ಒಂದು ಸೋತ ಪರಿಸ್ಥಿತಿ. ಅಂಥ ಸಂದರ್ಭದಲ್ಲಿ ಒಂದು ವೇಳೆ ಇವತ್ತು ಯೇಸು ಸ್ವಾಮಿ ನಿನ್ನ ಹತ್ರ ಬಂದು ಏನಾದರೂ ಒಂದು ವಿಷಯದಲ್ಲಿ ನೀನು ಹೀಗೆ ಮಾಡು ಎಂಬುದಾಗಿ ನಿನ್ನಲ್ಲಿ ಹೇಳೋದಾದರೆ ನಿನ್ನ ಪ್ರತಿಕ್ರಿಯೆ ಏನಾಗಿ? ಇಫ್ ಜೀಸಸ್ ಕಮ್ಸ್ ಟು ಯು ಟುಡೇ ಎಟ್ ಅ ಟೈಮ್ ಲೈಕ್ ದಿಸ್, ವೆನ್ ವಿ ಲುಕ್ ಅರೌಂಡ್ ಅಸ್ ಯೆಸ್ಟರ್ಡೇ, ಥಿಂಗ್ಸ್ ಆರ್ ರಿಯಲಿ ರಿಯಲಿ ಬ್ಯಾಡ್, ವಿ ಆರ್ ವೆರಿ ಚಾಲೆಂಜಿಂಗ್. ವಿ ಲುಕ್ ಅರೌಂಡ್, ದರ್ ಸೋ ಮಚ್ ಆಫ್ ಹೋಪ್ಲೆಸ್ನೆಸ್, ದರ್ ಸೋ ಮಚ್ ಆಫ್ ಪೇಯ್ನ್, ದರ್ ಸೋ ಮಚ್ ಆಫ್ ಟಿಯರ್ಸ್, ದರ್ ಸೋ ಮಚ್ ಆಫ್ ಲ್ಯಾಕ್ ದಟ್ ವಿ ಸಿ ಅರೌಂಡ್ ಅಸ್. ಆ್ಯಂಡ್ ಎಟ್ ಅ ಟೈಮ್ ಲೈಕ್ ದಿಸ್ ಇಫ್ ಜೀಸಸ್ ಕಮ್ಸ್ ಆ್ಯಂಡ್ ಟೆಲ್ಸ್ ಯು ಟು ಡೂ ಸಮಥಿಂಗ್ ದಟ್ ಇನ್ ಯೋರ್ ಓನ್ ಅಂಡರ್ಸ್ಟ್ಯಾಂಡಿಂಗ್ ಯು ಫೀಲ್ ಇಸ್ ಸಮಥಿಂಗ್ ದಟ್ ಇಸ್ ಹೋಪ್ಲೆಸ್, ಬಿಕಾಸ್ ಐ ಆಮ್ ಶೂರ್ ಪೀಟರ್ಸ್ ಓನ್ ಅಂಡರ್ಸ್ಟ್ಯಾಂಡಿಂಗ್ ವಾಟ್ ಈ ಸಾ, ಇಟ್ ವಾಸ್ ಅ ಹೋಪ್ಲೆಸ್ ಥಿಂಗ್ ಟು ಗೋ ಬ್ಯಾಕ್ ಆ್ಯಂಡ್ ಪುಟ್ ದ ನೆಟ್. ಪೇತ್ರನ ಆ ಒಂದು ಅನುಭವ ಏನಿರ್ಬೋದು, ರಾತ್ರಿ ಇಡೀ ನಾನು ಅಲ್ಲಿ ಬಲೆ ಹಾಕಿ ಮೀನು ಹಿಡಿಯುವ ಪ್ರಯಾಸ ಪಟ್ಟಿದ್ದೇನೆ, ಏನು ಸಿಕ್ಕಲಿಲ್ಲ, ಅದರಿಂದ ಅದು ಹೋಪ್ಲೆಸ್ ಅದು ಅವನಿಗೆ ಎನಿಸಿರ್ಬೋದು. ಆದರೂ ಕೂಡ ನೀನು ಹೇಳಿದ್ರಿಂದ ಐಮ್ ಗೋಯಿಂಗ್ ಟು ಡೂ ಇಟ್. ದೇರ್ ಆರ್ ಮೆನಿ ಆಫ್ ಅಸ್ ಟುಡೇ, ಜೀಸಸ್ ಈಸ್ ಟೆಲಿಂಗ್ ಅಸ್ ಸಮಥಿಂಗ್, ಈಸ್ ಶೋಯಿಂಗ್ ಅಸ್ ಸಮಥಿಂಗ್, ಈಸ್ ಟ್ರೈಂಗ್ ಟು ಸ್ಪೀಕ್ ಟು ಅಸ್ ಥ್ರೂ ದ ಡಿಫ್ರೆಂಟ್ ಥಿಂಗ್ಸ್ ದಟ್ ಆರ್ ಅರೌಂಡ್ ಅಸ್ and is calling us to do something. But we have failed to see what he is speaking to us. We have failed to see the burning bush that Moses saw. We have failed to see
the blessings because we are so engrossed in all the things of the world. And we are so laid down and so sad and depressed when we look around us that we don't see the blessings anymore. But Jesus, the Word of God clearly says that He has come to give life and life in all abundance, even at a time like this. Can we see an abundance of life in our lives? That we have 2 square meals, our people are safe, our children are safe, our spouses are safe. We have jobs, maybe half salary, but we still have a job. There are so many who have lost. And if God is calling you today to do something at a time like this, maybe He's calling you to go and help someone. What are you doing? What is your reaction? Are you telling, Lord, I myself have nothing. I have just half salary. How can I go and bless someone? Jesus knows that you can do it. And He knows that when you listen to Him and do something, when Peter listened and when he moved, he had so much of blessing that it was not only his boat was full of fish, he had to call his other friends and their boats too were full. And that is what Jesus is calling you and me today. For a blessing abundant that He has kept in store for His children. It's not just financial I'm talking about. It's a blessing of His fullness in us. It's a blessing that we can bless others with when we receive it from Him. Peter received from Him, and not just he was full, others around him were full too. When you wait on the Lord, when you hear to His word, not just He will bless you, people around you will be blessed. Today, at a time like this, He's calling you not just to bless you, but to bless the people around you who are suffering, who are in pain. You are the light of the world. You are the salt of the world. That's what Jesus has called you to be. And you being the light of the world, your light should so shine that others around you will feel hope rising within them because of you. Neenu lokakke belakagi. Ninna belaku ninna suttalina janarige avara nirasaya madhyadalli ondu nirikshayannu koduva belakagi. Neenu lokakke uppagi. Vakya ninna bagge adannu helta untu. Devara makkala bagge adannu helta untu. Adare neenu ninna bagge enu helta ee samayadalli priyare. Ee vakya naavu odida ಈ ವಾಕ್ಯದಲ್ಲಿ ನಾವು ನೋಡ್ತೇವೆ, ಪರಿಸ್ಥಿತಿ ಏನೇ ಇರಲಿ, ಎಷ್ಟೇ ನಿರಾಶೆಜನಕವಿರಲಿ, ನಾವು ದೇವರ ಮಾತಿಗೆ ಕಿವಿ ಕೊಡುವುದಾದರೆ, ಆತನ ಮಾತಿಗೆ ವಿಧೇಯರಾಗಿ ನಾವು ಮುಂದೆ ಹೋಗುವುದಾದರೆ, ನಿರಾಸೆಯ ಮಧ್ಯದಲ್ಲಿ ನಿರೀಕ್ಷೆಯನ್ನು ಹುಟ್ಟಿಸುವ ದೇವರು ಆತನಾಗಿದ್ದಾರೆ. ಇಫ್ ಯು ಲಿಸನ್ ಟು ಹಿಸ್ ವರ್ಡ್ ಅಂಡ್ ಇಫ್ ಯು ಮೂವ್ according to His will, even in the midst of hopelessness, He's the one who will give us hope. He's the one who will not just see you through, He will see that through you, others around you will be blessed. Do you want to be such a blessing to people around you? Do you want God really to use you? Are you willing to say, like Peter, that at your word, I'm going to cast the net? Though I've toiled all night, I receive nothing. But because you're saying, I'm going to move and do your will. Or are you still doing things that you want to do and are lost? We are called to do His will. He should be the one that you and I need to follow. He should be the one
that directs our path, not the world, not things of the world. And if you and I today decide to listen to Him, no matter what the situation, no matter how dark things might seem, if we listen and move and do the things that He asks us to do, definitely we are going to see a great blessing that will not just bless us, but bless people around us. Not just Peter was blessed, but his friends were blessed. Not just you will be blessed, your friends will be blessed. Your family will be blessed. Your relatives will be blessed. People around you will be blessed. Are you willing to listen to Jesus and do the things that He has called you to do? If you are willing, He is more than willing to bless you with a net-breaking blessing. All we need to do is not look at the surrounding, not look at what happened yesterday or what happened last night. Look at what will happen when we obey. Now, ninne enayitu, manne enayitu, ninne ratri enayitu, adra bagge chintisodu beda priyare. Nijavagi ನಾವು ಆತನ ಮಾತಿಗೆ ಕಿವಿಗೊಡುವುದಾದರೆ, ಆತನಿಗೆ ವಿಧೇಯರಾಗುವುದಾದರೆ, ಎಲ್ಲ ವಿಷಯದಲ್ಲಿ ಆತನ ಆಶೀರ್ವಾದಕ್ಕೆ ನಾವು ಪಾಲುಗಾರರಾಗ್ತೇವೆ. ದೇವರು ಈ ದಿನ ಈ ಒಂದು ಸಾಮ್ಯದ ಮೂಲಕ, ಈ ಒಂದು ದೇವರು ನಮಗೆ ತೋರಿಸಿದ ಒಂದು ವಿಷಯದ ಮೂಲಕ, ವಾಕ್ಯದ ಮೂಲಕ ನಮ್ಮನ್ನು ಬಲಪಡಿಸಿ. ನಮ್ಮ ಪರಿಸ್ಥಿತಿ ಏನೇ ಇರಲಿ, ಏನೂ ಇಲ್ಲದ ಒಂದು ಪರಿಸ್ಥಿತಿಯಲ್ಲಿ ಈ ದಿನ ನೀನಿದ್ರೂ ಕೂಡ ದೇವರ ಮಾತಿಗೆ ಕಿವಿ ಕೊಡುವುದಾದರೆ, ನಿಜವಾಗಿ ದೇವರು ಅದ್ಭುತ ಮಾಡುವ ದೇವರು. ಈಗಲೂ ಆತನು ಅದ್ಭುತವನ್ನು ಮಾಡಿ ನಮ್ಮನ್ನು ರಕ್ಷಿಸಲು ಆತನಿಗೆ ಸಾಧ್ಯ ಉಂಟು. ಎಲ್ಲ ವಿಷಯದಲ್ಲಿ ನಮ್ಮನ್ನು ಪಾರು ಮಾಡಲಿಕ್ಕೆ ಆತನಿಗೆ ಮಾತ್ರ ಸಾಧ್ಯ ಉಂಟು. ಇಂಥ ಒಂದು ಪರಿಸ್ಥಿತಿಯಲ್ಲಿ ನಾವು ಇರುವಂಥ ಈ ಪರಿಸ್ಥಿತಿಯಲ್ಲಿ ಕೂಡ ಆತನು ನಮಗೆ ಸಹಾಯ ಆತನನ್ನು ನಾವು ನಂಬಿ ಆತನಿಗೆ ವಿಧೇಯರಾಗಿ ಜೀವಿಸುವುದಾದರೆ ಖಂಡಿತ ಎಲ್ಲ ಪರಿಸ್ಥಿತಿಯಲ್ಲಿ ಜಯ ನಮ್ಮದು. ಏನಿಲ್ಲದಲ್ಲಿ ಆತನು ಎಲ್ಲವನ್ನು ಉಂಟು ಮಾಡುವ ದೇವರು. ಅಂಥ ದೇವರಿಗೆ ನಾವು ನಮ್ಮನ್ನು ಒಪ್ಪಿಸಿಕೊಡುವ, ಆತನ ಸ್ವರಕ್ಕೆ ಕಿವಿ ಕೊಡುವ. ಪೇತ್ರನಂತೆ ನಾವು ಕೂಡ ಮೊದಲಾಗಿ ನಮ್ಮ ದೋಣಿಯಲ್ಲಿ ಆತನನ್ನು ಸೇರಿಸಿಕೊಳ್ಳುವ, ನಮ್ಮ ದೋಣಿಯಲ್ಲಿ ಮೊದಲಾಗಿ ಆತನ ವಾಕ್ಯದ ಬೀಜವನ್ನು ನಾವು ಬಿತ್ತುವ. ಅದರ ನಂತರ ವಾಕ್ಯದಲ್ಲಿ ಹೇಳಿದ ಹಾಗೆ ಉಳಿದೆಲ್ಲವುಗಳು ನಮಗೆ ಕೊಡಲ್ಪಡುತ್ತವೆ. ಆ ಒಂದು ಕಾರ್ಯಕ್ಕಾಗಿ, ಆ ಒಂದು ಫಲಕ್ಕಾಗಿ ನಮ್ಮನ್ನು ನಾವು ಸಿದ್ಧಪಡಿಸುವ ದೇವರು ಈ ಮಾತುಗಳನ್ನು ಆಶೀರ್ವದಿಸಿ ಮುಂದಿನ ದಿನಗಳಲ್ಲಿ ಆತನಿಗೆ ನಾವು ವಿಧೇಯರಾಗಿ ನಡೆಯುವಾಗ ದೇವರ ಆತ್ಮನ ಕಾರ್ಯ ನಮ್ಮಲ್ಲಿ ಆಶೀರ್ವಾದದ ಒಂದು ಸುರಿಮಳೆ ನಮಗೆ ಮಾತ್ರ ಅಲ್ಲ, ನಮ್ಮ ಸುತ್ತ ಮುತ್ತಲಿರುವ ನಮ್ಮ ಫ್ರೆಂಡ್ಸ್ಗೆ, ನಮ್ಮ ಕುಟುಂಬದವರಿಗೆ ನಮ್ಮ ಮೂಲಕ ಕರೆ ಮಾಡಿ. ಈ ಒಂದು ಪ್ರಾರ್ಥನೆಯನ್ನು ನಾನು ದೇವರಲ್ಲಿ ಕೇಳಿಕೊಳ್ಳುವುದಾಗಿದೆ. ಈ ಸಮಯದಲ್ಲಿ ನಾವು ಪ್ರಾರ್ಥನೆ ಮಾಡೋಣ. ತಂದೆಯ ದೇವರೇ, ವಾಕ್ಯದ ಮೂಲಕ ಇವತ್ತು ನೀನು ಮಾತನಾಡಿದಿ. ಹೌದು ಸ್ವಾಮಿ, ಯೇಸು ಸ್ವಾಮಿ ಆ ಸಿಮೋನನ ದೋಣಿಯಲ್ಲಿ ಕೂತುಕೊಂಡು ಮೊದಲಿನಿಂದಾಗಿ ವಾಕ್ಯವನ್ನು ಸಾರಿ, ನಂತರ ಆ ದೋಣಿಯಲ್ಲಿ ಸ್ವಾಮಿ ಹಿಡಿಯಲಾರದಷ್ಟು ಆಶೀರ್ವಾದದ ಸುರಿಮಳೆ ಸುರಿಯ ಮಾಡಿ. ಅದೇ ರೀತಿಯಾಗಿ ನಮ್ಮ ದೋಣಿಯಲ್ಲಿ, ನಮ್ಮ ಜೀವನವೆಂಬ ಈ ದೋಣಿಯಲ್ಲಿ ನಾವು ಯೇಸು ಸ್ವಾಮಿಯನ್ನು ಮೊದಲಾಗಿ ಕರೆದು ಆತನಿಗೆ ಮೊದಲಾಗಿ ಸ್ವಾಮಿ ನಮ್ಮನ್ನು ಒಪ್ಪಿಸಿಕೊಟ್ಟು ಆತನ ಸೇವೆಯಲ್ಲಿ ಸ್ವಾಮಿ ಆತನು ಕೊಟ್ಟ ತಲಾಂತುಗಳನ್ನು ನಾವು ಉಪಯೋಗಿಸಿ ಸೇವೆ ಮಾಡುವುದಾದರೆ, ತಂದೆ ಆತನ ಸೇವೆ ಮಾಡಿದ ಆಶೀರ್ವಾದದ ಫಲವಾಗಿ ನಮ್ಮ ಜೀವಿತದಲ್ಲಿ ಸ್ವಾಮಿ ನಾವು ಎಷ್ಟೋ ಆಶೀರ್ವಾದವನ್ನು ಕಂಡುಕೊಳ್ಳುವ ಕೃಪೆಗೆ ನೀನು ನಮ್ಮ ನಡೆಸಿ ಅದಕ್ಕಾಗಿ ಸ್ತೋತ್ರ. ಈ ಸತ್ಯವನ್ನು ಸ್ವಾಮಿ ಈ ದಿನ ಈ ವಾಕ್ಯವನ್ನು ಕೇಳಿದ ಒಬ್ಬೊಬ್ಬರಲ್ಲಿ ಈ ಸತ್ಯವನ್ನು ಅವರು ತಿಳಿದುಕೊಂಡು ಸ್ವಾಮಿ ಈ ಸತ್ಯಕ್ಕೆ ತಮ್ಮನ್ನು ಒಪ್ಪಿಸಿಕೊಟ್ಟು ನಿನಗೆ ವಿಧೇಯರಾಗಿ ನಡೆಯುವ ಕೃಪೆಗೆ ಒಬ್ಬೊಬ್ಬರನ್ನು ನಡೆಸು. ಹೌದು ಸ್ವಾಮಿ, ಪೇತ್ರನಂತೆ ನಾವು ಕೂಡ
ಪರಿಸ್ಥಿತಿಯನ್ನು ನೋಡದೆ ನಿನ್ನ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸುವ ಕೃಪೆ ನಮಗೆ ಕೊಡು ಸ್ವಾಮಿ. ಅಲ್ಲಿ ನಿನ್ನ ಆಶೀರ್ವಾದ ಸಮೃದ್ಧಿಯನ್ನು ಕಾಣುವ ಕೃಪೆ ನಮ್ಮದಾಗಿದೆ. ಈ ಪ್ರಾರ್ಥನೆಯನ್ನು ಯೇಸುವಿನ ಹೆಸರಿನಲ್ಲಿ ಬೇಡಿದ್ದೇನೆ ಪ್ರೀತಿಯುಳ್ಳ ತಂದೆಯಾದ ದೇವರೇ, ಆಮೆನ್.